ಕತೆ ದೇವರಿದ್ದಾನೆ ಎಂದು ನಾನು ಒಮ್ಮೆ ದವಾಖಾನೆಗೆ ಹೋದಾಗ ಅಲ್ಲಿ ಆಂಗ್ಲ ಭಾಷೆಯಲ್ಲಿ ಒಂದು ಫಲಕ ಇತ್ತು ಅದನ್ನು ಓದಿದೆ ತುಂಬ ಇಷ್ಟ ಆಗಿ ಅದನ್ನು ನಾನು ಕನ್ನಡದಲ್ಲಿ ಅನುವಾದ ಮಾಡಿ ನಿಮ್ಮ ಮುಂದೆ ಇಡುತ್ತಿದ್ದೇನೆ ಪ್ರೀತಿಯ ನನ್ನ ಎಲ್ಲ ವಿದ್ಯಾರ್ಥಿಗಳೇ ಒಮ್ಮೆ ಕೇಳಿ ಇದನ್ನು ಬದುಕೆಂಬ ಸುಂದರ ಸಮುದ್ರದ ಜೀವನವೆಂಬ ದಂಡೆಯಲ್ಲಿ ಒಬ್ಬ ಮನುಷ್ಯ ನಡೆದು ಹೋಗುತ್ತಿದ್ದಾನೆ ಅವನ ಬಾಲ್ಯದಲ್ಲಿ ದಂಡೆಯಲ್ಲಿ ಹೆಜ್ಜೆ ಹಾಕುವಾಗ ಹಿಂದೆ ತಿರುಗಿ ನೋಡುತ್ತಾನೆ ಅರೆ ಇನ್ನೊಂದು ಜೋಡಿ ಹೆಜ್ಜೆಗಳು ಯಾರದಪ್ಪ ನೋಡುತ್ತಾನೆ ಭಗವಂತನದು ಅವನಿಗೆ ಖುಷಿಯಾಗುತ್ತೆ ದೇವರಿದ್ದಾನೆ ನನ್ನ ಜೊತೆ ಅಂತ ಮತ್ತೆ ಮುಂದೆ ಸಾಗುತ್ತಾನೆ ನಂತರ ಯೌವನದಲ್ಲಿ ನಡೆಯುತ್ತಿರುವಾಗ ಮತ್ತೆ ಹಿಂತಿರುಗಿ ನೋಡುತ್ತಾನೆ ಮತ್ತೆ ಅದೇ ಜೋಡಿ ಹೆಜ್ಜೆಗಳು ದೇವರಿದ್ದಾನೆ ನನ್ನ ಜೊತೆ ಎಂದುಕೊಳ್ಳುತ್ತಾ ಹಾಗೆಯೇ ಖುಷಿ ಖುಷಿಯಾಗಿ ಮುಂದೆ ಹೋಗುತ್ತಲೇ ಇರುತ್ತಾನೆ ಕೆಲಸ ಸಿಕ್ಕಿತು ಮದುವೆಯಾಯಿತು ಮಕ್ಕಳು ಎಲ್ಲವೂ ಆಯಿತು ನಂತರ ವೃದ್ಧಾಪವಸ್ಥೆಗೆ ಬರುತ್ತಾರೆ ಬೆನ್ನು ಬಾಗಿದೆ ನಿಧಾನವಾಗಿ ಹೆಜ್ಜೆ ಇಡುತ್ತಾ ಹಿಂದೆ ತಿರುಗಿ ನೋಡುತ್ತಾರೆ ಅರೆ ಆ ಜೋಡಿ ಹೆಜ್ಜೆಗಳೇ ಇಲ್ಲ ಇದೇನು ನನ್ನ ಇಳಿವಯಸ್ಸಿನಲ್ಲಿ ದೇವರು ಕೈಬಿಟ್ಟನೇ ತುಂಬ ದುಃಖವಾಗುತ್ತೆ ಆಗ ಭಗವಂತನನ್ನು ಕೇಳುತ್ತಾನೆ ಹೇ ದೇವರೇ ನನ್ನ ಎಲ್ಲ ಕಷ್ಟ ಸುಖಗಳಲ್ಲೂ ನೀನು ಇದ್ದೆ ನನ್ನ ಬೆಂಗಾವಲಾಗಿ ಬಂದೆ ಆದರೆ ಈ ಇಳಿವಯಸ್ಸಿನಲ್ಲಿ ನನ್ನ ಕೈಬಿಟ್ಟೆಯ ಪರಮಾತ್ಮ ಎಂದು ಅಳುತ್ತಾನೆ ಆಗ ಒಂದು ಸುಂದರವಾದ ಧ್ವನಿ ಕೇಳಿಸುತ್ತದೆ ಮಗು ನಾನು ಎಲ್ಲ ಸಮಯದಲ್ಲೂ ನಿನ್ನ ಹಿಂದೆ ಹೆಜ್ಜೆಯಾಗಿ ಬಂದೆ ನಿಜ ಆದರೆ ನೋಡು ಇಲ್ಲಿ ಒಂದೇ ಒಂದು ಜೋಡಿ ಪಾದಗಳಿವೆ ಅದು ನನ್ನದು ಮಗು ನಾನು ನಿನ್ನನ್ನು ಎತ್ತಿಕೊಂಡಿದ್ದೇನೆ ಸಮಾಧಾನವಾಗಿರು ಎಂದು ದೇವರು ಹೇಳುತ್ತಾನೆ ಈ ಪುಟ್ಟ ಕಥೆ ಎಷ್ಟು ಸುಂದರವಾಗಿದೆ ಅಲ್ಲವೇ ದೇವರಿದ್ದಾನೆ ದೇವರಿದ್ದಾನೆ ದೇವರಿದ್ದಾನೆ